ಆಪಸೃಜಂತು ಸ್ನಿಗ್ಧಾನಿ ಚಿಕ್ಲೀತವ ಸಮೇ ಗೃಹೇ ನಿಚ ದೇವೀಂ ಮಾತರಂ ಶ್ರಿಯಂ ವಾಸಯ ಮೇ ಕುಲೇ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ನಿಮ್ಮೆಲ್ಲರ ಜೀವನ ಕ್ಷೇಮದಾಯಕ, ಲಾಭದಾಯಕ, ತೃಪ್ತಿದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಿಯ ಪ್ರೇಕ್ಷಕ ಮಿತ್ರರೇ, ಮೀನರಾಶಿ ಮಾರ್ಚ್ ತಿಂಗಳ ಭವಿಷ್ಯವನ್ನು ನಾವು ನೋಡೋಣ. ಬದಲಾವಣೆಗಳು ನಮಗೆ ಆಗ್ತಾ ಇರುತ್ತೆ. ಒಂದೊಂದು ತಿಂಗಳು ಕೆಟ್ಟದ್ದಿರುತ್ತೆ, ಒಂದೊಂದು ತಿಂಗಳು ಒಳ್ಳೇದಿರುತ್ತೆ. ಕೆಟ್ಟದ್ದಿದ್ದಾಗ ಸರಿ ಮಾಡ್ಕೊಳ್ಬೇಕು, ಆ ಫಲ ನಮಗೆ ದೊಡ್ಡ ಪ್ರಮಾಣದಲ್ಲಿ ಬರಬಾರದಂತ ಪರಿಹಾರಗಳು ಮಾಡ್ಕೊಳ್ಬೇಕು. ಒಳ್ಳೇದಿದ್ದಾಗ ಖುಷಿಯಾಗಿ ಭಗವಂತ ಕೊಟ್ಟಿರ್ತಕ್ಕಂಥ ಪ್ರಸಾದ ಅಂತ ನಾವು ಸ್ವೀಕಾರ ಮಾಡಬೇಕು. ನೋಡಿ, ಈ ಗ್ರಹಗಳ ಬದಲಾವಣೆ ಬಗ್ಗೆ ಹೇಳೋದಾದರೆ, 7ನೇ ತಾರೀಕು ಮೀನರಾಶಿಗೆ ಬುಧ ಬರ್ತಾ ಇದ್ದಾರೆ. ನಿಮ್ಮ ರಾಶಿಗೆ ಬರುವಂಥ ಬುಧ ಬಲಿಷ್ಠನೇ? ಖಂಡಿತ ಅಲ್ಲ. ನೀಚ ಸ್ಥಾನ, ಡೆಬಿಲೇಟೆಡ್ ಪೊಸಿಷನ್, 0%. ಸರಿ, ಲಾಭಸ್ಥಾನದಲ್ಲಿದ್ದಂಥ ಶುಕ್ರ ವ್ಯಯಸ್ಥಾನ, ನಷ್ಟಸ್ಥಾನ 12ನೇ ಮನೆಗೆ ಬರ್ತಾ ಇದ್ದಾರೆ. ಯಾರಿಗೆ? ಮೀನರಾಶಿಯವರಿಗೆ. 7ನೇ ತಾರೀಕು ಬರ್ತಾ ಇದ್ದಾರೆ. ಇನ್ನು 14ನೇ ತಾರೀಕು ರವಿ ನಿಮ್ಮ ರಾಶಿಗೆ ಬರ್ತಾ ಇದ್ದಾರೆ. ಇದು ಸೂಪರ್, ಇದು ಒಳ್ಳೆಯದು, ತುಂಬ ಒಳ್ಳೆಯ ಫಲ. 15ನೇ ತಾರೀಕು ಕುಜ 12ನೇ ಮನೆಗೆ ಬರ್ತಾರೆ, ಅದು ಅಷ್ಟೊಂದು ಚೆನ್ನಾಗಿಲ್ಲ. ಮತ್ತು 25ನೇ ತಾರೀಕು ಬುಧ ನಿಮ್ಮ ರಾಶಿಯನ್ನು ಬಿಟ್ಟು ಮುಂದಿನ ಮನೆಗೆ ಹೋಗ್ತಾರೆ, ಸಾಧಾರಣ, ಇದು ಒಂದು ದೊಡ್ಡ ಫಲ ಅಲ್ಲ. 31ನೇ ತಾರೀಕು ಮಾರ್ಚು ನಿಮ್ಮ ರಾಶಿಗೆ ಶುಕ್ರ ಬಂದು ಉಚ್ಚಸ್ಥಾನ ಆಗ್ತಾರೆ, ಅಷ್ಟೊತ್ತಿಗೆ ತಿಂಗಳು ಮುಗಿದೋಗಿರುತ್ತೆ. ಅಂದರೆ ಮಾರ್ಚ್ ತಿಂಗಳಲ್ಲಿ ನೋಡಿದಾಗ ಎಲ್ಲ ಒಂದು ಕಡೆ 70-30 ಅಂತ ಹೇಳ್ಬೋದು. 30% ಚೆನ್ನಾಗಿದ್ದರೆ 70% ಚೆನ್ನಾಗಿಲ್ಲ ಮೀನರಾಶಿಯವರಿಗೆ ಅಂತ ಹೇಳ್ಬೋದು. ಭಯಪಡೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಜನ್ಮಜಾತಕದಲ್ಲಿ ಹಲವಾರು ಬದಲಾವಣೆಗಳಿರುತ್ತೆ. ನಿಮ್ಮ ಮೂಲ ಜಾತಕ ಈ ಒಂದು ದಶಾಭುಕ್ತಿ ಈ ತಿಂಗಳು ಚೆನ್ನಾಗಿತ್ತು ಅಂತಂದರೆ ಇದೆಲ್ಲ ನಿಮಗೆ ಅನುಕೂಲ ಆಗಿಬಿಡುತ್ತೆ. ಹಾಗಾಗಿ ಮೀನರಾಶಿಯವರು ಏನು ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಮೂಲ ಜಾತಕವನ್ನು ಒಳ್ಳೆ ನುರಿತ ಜ್ಯೋತಿಷ್ಯರಿಗೆ ತೋರಿಸ್ಕೊಂಡು ವೇದಿಕ ಅಸ್ಟ್ರಾಲಜಿ, ಹೈಯರ್ ಅಸ್ಟ್ರಾಲಜಿ ಪ್ರಿಡಿಕ್ಷನ್ಸನ್ನು ಮಾಡಿಸಿ ಏನಾದರೂ ಪರಿಹಾರ ಬೇಕಾದರೆ ಮಾಡಿಕೊಳ್ಳಿ. ಗೋಚಾರ ರೀತಿಯ ಮಾಸ ಭವಿಷ್ಯದ ಪರಿಹಾರ ನಾನು ಹೇಳ್ತೇನೆ, ಜನ್ಮದ ಪರಿಹಾರ ನೀವೇನಾದರೆ ತಿಳ್ಕೊಂಡು ಮಾಡಿಕೊಳ್ಳೋದು ಉತ್ತಮ. ಇನ್ನು 9ನೇ ತಾರೀಕು ಅಮಾವಾಸ್ಯೆ ಇದೆ, ಅವತ್ತೇ ಶನೀಶ್ವರ ಜಯಂತಿ ಇದೆ. ಖಂಡಿತವಾಗಲೂ ಮೀನರಾಶಿಯವರಿಗೆ ಸಾಡೆಸಾತಿ ಪ್ರಾರಂಭ ಆಗಿರೋದ್ರಿಂದ, ಕೇವಲ 1 ವರ್ಷ ಚಿಲ್ಲರೆ ಆಗಿರೋದ್ರಿಂದ ಶನೀಶ್ವರ ಜಯಂತಿ 9ನೇ ತಾರೀಕು ಮರಿಬೇಡಿ. ಶನೀಶ್ವರನ ದೇವಸ್ಥಾನಕ್ಕೆ ಹೋಗಿ ಶನೀಶ್ವರ ಜಯಂತಿ ದಿನ ಸಾಧ್ಯವಾದರೆ ಒಂದು ತೈಲಾಭಿಷೇಕ ಮಾಡಿಸಿ, ಖಂಡಿತವಾಗಲೂ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಶನಿಯಿಂದ ಆಗಬಹುದಾದಂಥ ಕೆಟ್ಟದ್ದೆಲ್ಲ ನಿಮ್ಮ ನಿವೃತ್ತಿ ಆಗುತ್ತೆ. ಮೂಲ ಜಾತಕದಲ್ಲಿ ಶನಿ ಚೆನ್ನಾಗಿದ್ದರೆ ಒಳ್ಳೆಯದೆ, ಮೂಲ ಜಾತಕದಲ್ಲಿ ಶನಿ ಚೆನ್ನಾಗಿಲ್ಲ ಅಂದರೆ ಏನು ಮಾಡ್ತೀರಾ? ಶನಿ ಏನೇ ಚೆನ್ನಾಗಿರಲಿ ಇಲ್ಲದೇ ಹೋಗಲಿ, ಮಾರ್ಚ್ 9ನೇ ತಾರೀಕು ನೀವು ಎಲ್ಲೇ ಇದ್ದರೂ ಶನೀಶ್ವರನ ದೇವಸ್ಥಾನಕ್ಕೆ ಹೋಗಿ. ಎಂಥ ಸಂದರ್ಭ ಇದ್ದರೂ ಹೋಗಿ ಏನಾದರೂ ಸೇವೆ ಮಾಡಲಿಕ್ಕಾಗುತ್ತಾ ಮಾಡಿ, ನೀವು ಖಂಡಿತ ಭಗವಂತನ ಪ್ರಾರ್ಥನೆ ಆದರೂ ಮಾಡಿಬನ್ನಿ, ದರ್ಶನ ಆದರೂ ಮಾಡಿಬನ್ನಿ, ಅದು ತುಂಬ ಇಂಪಾರ್ಟೆಂಟ್ ನಿಮಗೆ. ಯಾಕೆಂದರೆ ವ್ಯಯಾಧಿಪತಿನವರೇ ಲಾಭಾಧಿಪತಿನವರೇ. ನಿಮಗೆ ಮೀನರಾಶಿಯವರಿಗೆ ಲಾಭ ಕೊಡಬೇಕು, ನಾನು ದುಡ್ಡು ವಿಚಾರ ಮಾತ್ರ ಹೇಳಲ್ಲ ವೀಕ್ಷಕರೇ, ಲಾಭ ಅಂದರೆ ಎಲ್ಲವೂ ಅಷ್ಟೇ, ಎಲ್ಲವೂ ಲಾಭವೇ. ಲಾಭ ಕೊಡುವಂಥವನು ಶನಿನೇ, ಅದನ್ನು ಕಿತ್ಕೊಳ್ಳುವಂಥವನು ಶನಿನೇ, ನಷ್ಟಾಧಿಪತಿನೂ ನಿಮಗೆ ಶನಿನೇ, ಲಾಭಾಧಿಪತಿನೂ ಶನಿನೇ. ಹಾಗಾಗಿ ಶನೀಶ್ವರ ಜಯಂತಿಗೆ ಶನೀಶ್ವರ ದರ್ಶನ ಮಾಡಿ. ಇನ್ನು ರಾಶಿಯಾಧಿಪತಿ ಆಗಿರತಕ್ಕಂಥ ಗುರು 2ನೇ ಮನೆಯಲ್ಲಿದ್ದರೆ ಗುರುಬಲ ಇದೆ, ಗುರುಬಲ ನಡ್ಕೊಂಡು ಹೋಗುತ್ತೆ. ಈ ಹಿಂದಿನ ತಿಂಗಳು ಇತ್ತು, ಮುಂದಿನ ತಿಂಗಳು ಇದೆ, ಈ ತಿಂಗಳು ಇದೆ, ಗುರುಬಲಕ್ಕೆ ಏನು ತೊಂದರೆ ಇಲ್ಲ. ಅವರೇ ದಶಮಾಧಿಪತಿ, ವೃತ್ತಿ ವಿಚಾರದಲ್ಲಿ ನಿಮ್ಗೆ ಅನುಕೂಲ ಆಗುತ್ತೆ. ಸ್ವಲ್ಪ ಉದ್ಯೋಗದಲ್ಲಿ ಸ್ಥಿರ ಇರುತ್ತೆ, ಏನೋ ಒಂದು ಧೈರ್ಯ ಇರುತ್ತೆ, ಏ ಬಿಡಪ್ಪ ನನಗೆ ಏನೂ ಇಲ್ಲ ಅಂದರೂ ಕೂಡ ಒಂದು ಉದ್ಯೋಗ ಇದೆ, ಒಂದು ಸಂಬಳ ಬರುತ್ತೆ, ನನಗೆ ಧೈರ್ಯ ಅನ್ನುವಂಥ ಯೋಗ ಧೈರ್ಯ ಇರುತ್ತೆ, ಅದ್ರ ಬಗ್ಗೆ ಚಿಂತೆ ಇಲ್ಲ. ಸ್ತ್ರೀ ಮೂಲಕವಾಗಿ ಸ್ವಲ್ಪ ಧನಲಾಭ ವೃದ್ಧಿ, ಅಂದರೆ ನೀವು ಸಂಪಾದನೆ ಮಾಡ್ತೀರಾ, ಹೆಂಡತಿನೂ ಸಂಪಾದನೆ ಮಾಡ್ತಾರೆ, ಹೆಂಡತಿ ಗಂಡ ಇಬ್ಬರ ಸಂಪಾದನೆಯಲ್ಲೂ ಕೂಡ ಜೀವನ ನಿಮಗೆ ಚೆನ್ನಾಗಿ ಅಭಿವೃದ್ಧಿ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ, ಅದರ ಬಗ್ಗೆ ಚಿಂತೆ ಇಲ್ಲ, ಗುರು ನಿಮಗೆ ಒಳ್ಳೆಯದೇ ಇದೆ. ಇನ್ನು ರಾಶಿಯಿಂದ 6ನೇ ಮನೆ ಅಧಿಪತಿ ನಿಮ್ಮ ಋಣ ರೋಗ ಶತ್ರು, ಅಂದರೆ ಋಣ ಸಾಲ ಮತ್ತು ನಿಮ್ಮ ಆರೋಗ್ಯ ಮತ್ತು ಶತ್ರು, ಈ 3ಕ್ಕೂ ಅಧಿಪತಿ ಆದಂಥ ಸೂರ್ಯ 14ನೇ ತಾರೀಕುವರೆಗೂ ಚೆನ್ನಾಗಿರಲ್ಲ, ಹಾಗಾಗಿ ಹುಷಾರು. 14ನೇ ತಾರೀಕುವರೆಗೂ ಈ ಸಾಲ ಬಾಧೆಗಳು, ಟೆನ್ಷನ್ನು, ಚಿಂತೆ, ಯೋಚನೆ, ಸ್ವಲ್ಪ ಮನಸ್ಥಿತಿ ಸರಿ ಇಲ್ಲದೆ ಇರತಕ್ಕಂಥ ಸಂದರ್ಭ ಇರುತ್ತೆ. ಅದೇ 14ನೇ ತಾರೀಕು ಆದಮೇಲೆ ಇದ್ರದ್ದು ಬಾಧೆ ಏನೂ ಇರಲ್ಲ, ಸಾಲ ಬಾಧೆ ಆಗ್ಬೋದು, ಟೆನ್ಷನ್ ಆಗ್ಬೋದು, ಮತ್ತೊಂದು ಏನೂ ಇರೋದಿಲ್ಲ, ಆರಾಮಾಗುತ್ತೆ. ಏನೇ ಅದ್ರ ಬಗ್ಗೆ ಚಿಂತೆ ಮಾಡೋದು ಬೇಡ, ಎಕ್ಸ್ಟ್ರಾ ಏನೋ ನೆಗೆಟಿವ್ ಆಗಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಏನೇ ಬಂದರೂ ಕೊಡೋನು ಶಿವನೇ, ಕಿತ್ಕೊಳ್ಳೋನು ಶಿವನೇ. ಹಾಗಾಗಿ ಕೊಡೋನು ಶಿವ, ಆದ್ದರಿಂದ ಶಿವನನ್ನು ಆರಾಧನೆ ಮಾಡಿ, ಶಿವನ ದರ್ಶನ ಮಾಡಿ, ಅದು ನಿಮ್ಗೆ ಒಳ್ಳೆಯದು. ಶನೀಶ್ವರನ ಜಯಂತಿ ದಿನ ಮಾತ್ರ ಶನೀಶ್ವರ ಸ್ವಾಮಿ ದರ್ಶನ ಮಾಡೋದು ಮಾತ್ರ ಮರಿಬೇಡಿ. ಇನ್ನು ರಾಶಿಯಿಂದ ಚತುರ್ಥ ಮತ್ತು ಸಪ್ತಮಾಧಿಪತಿ ಬುಧ ನಿಮ್ಮ ರಾಶಿಗೆ ಬರ್ತಾರೆ, ಚೆನ್ನಾಗಿಲ್ಲ ಅಂದರೆ ನಿಮಗೆ ಸ್ವಲ್ಪ ಸುಖ ಕಡಿಮೆ, ಒಂದು ಸ್ವಲ್ಪ ಓಡಾಟ ಜಾಸ್ತಿ ಇರುತ್ತೆ,
ಆಮೇಲೆ ನಿಮ್ಮನ್ನು ಅವಲಂಬಿತರಾಗಿ ಯಾರಾದರೂ ಇರ್ತಾರೆ ಅವ್ರ ಜೊತೆಗಿರ್ತಕ್ಕಂಥದ್ದು ಅಥವಾ ನಿಮ್ಮ ಕುಟುಂಬದ ಜೊತೆಗೆ ಹೆಚ್ಚು ಟೈಮ್ ಕಳೆಯುವಂಥದ್ದು ಭಾಳ ಒಳ್ಳೆಯದು. ಸಪ್ತಮ ಸ್ಥಾನ, ವಿವಾಹಕ್ಕೆ ಅಂತ ಪ್ರಯತ್ನ ಪಡ್ತಾ ಇರ್ತಕ್ಕಂಥವ್ರಿಗೆ ಈ ಒಂದು ತಿಂಗಳು ಅಷ್ಟೊಂದು ಉತ್ತಮ ಇಲ್ಲ, ಏನೋ ಸಕ್ಸಸ್ ಇಲ್ಲ, ಶುಭ ಕಾರ್ಯಗಳಿಗೆ ಸ್ವಲ್ಪ ತೊಂದರೆಗಳು ಬರುತ್ತೆ, ಹೆಸರು ಕೆಡುವಂಥ ಸಾಧ್ಯತೆ, ಯಾರಾದರೂ ನಿಮ್ಮ ಬಗ್ಗೆ ತಪ್ಪ ಮಾತಾಡೋದು, ನಿಮಗೆ ಕೋಪ ಬರೋ ಥರ ಮಾತಾಡೋದು, ಯಾವುದೋ ಕೋಪದಲ್ಲಿ ನೀವೇನೋ ಮಾತಾಡಿಬಿಟ್ಟು ಜಗಳ ಮಾಡ್ಕೊಳ್ಳೋದು, ಈ ಥರದ ಮನಸ್ತಾಪಗಳು ಆಗುವಂಥ ಸಾಧ್ಯ ಇರುತ್ತೆ. ಆದಷ್ಟು ನೀವಾಯಿತು, ನಿಮ್ಮ ಕೆಲಸ ಆಯಿತು, ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡಿ, ಅಷ್ಟು ಬಿಟ್ಟರೆ ಇನ್ನೇನು ಬೇಡ, ಆದಷ್ಟು ಸ್ವಲ್ಪ ಹುಷಾರಾಗಿರಿ. ಪರಿಹಾರ ಏನೋ ಬೇಕಾ, ಬುಧನಿಗೆ ಏನೋ ಪರಿಹಾರ ಬೇಕಾಗಿಲ್ಲ, ಯಾಕಂದರೆ 7ನೇ ತಾರೀಕು ನಿಮ್ಮ ಮನೆಗೆ ಬಂದು 25ನೇ ತಾರೀಕು ಹೊರಟೋಗ್ತಾರೆ, 17 ದಿನ 18 ದಿನಕ್ಕೆ ಏನು ಪರಿಹಾರಗಳು ಬೇಡ. ಇನ್ನು ಶುಕ್ರ, ಶುಕ್ರ ನಿಮಗೆ ತೃತೀಯಾಧಿಪತಿ ಹಾಗೂ ಅಷ್ಟಮಾಧಿಪತಿ, ಧೈರ್ಯ ಕೊಡುವಂಥವನು ಮತ್ತು ಅದೃಷ್ಟವನ್ನು ಕೊಡುವಂಥವನು. 12ನೇ ಮನೆಗೆ ಬರ್ತಾ ಇದ್ದಾನೆ ಶುಕ್ರ. ಶುಕ್ರ 12ನೇ ಮನೆಗೆ ಬಂದರೆ ಏನು ಫಲ? ಶುಕ್ರ ವ್ಯಯಭಾವಕ್ಕೆ ಬಂದಾಗ ಸ್ವಲ್ಪ ಸಣ್ಣ ಪುಟ್ಟ ಹಣದ ಮೋಸ ಆಗುವಂಥ ಸಾಧ್ಯತೆ, ದುಡ್ಡು ನಷ್ಟ ಆಗುವಂಥ ಸಾಧ್ಯತೆ, ಸ್ವಲ್ಪ ಮಟ್ಟಿಗೆ ಬಂಧುಗಳಿಂದ ಸ್ವಲ್ಪ ಮನಸ್ಸಿಗೆ ಬೇಸರ ಆಗುವಂಥದ್ದು, ಸಣ್ಣ ಪುಟ್ಟ ವಿಚಾರದಲ್ಲಿ ನಿಮ್ಮ ಡಿಸಿಷನ್ಸ್ ಕರೆಕ್ಟಾಗಿರಲ್ಲ. ಹಾಗಾಗಿ ಯಾವುದಾದ್ರೂ ಡಿಸಿಷನ್ ತೊಗೋಬೇಕಾದ್ರೆ ನೀವು ಒಬ್ಬರೇ ತೊಗೊಳ್ಬೇಡಿ, ಹೆಂಡತಿ ಗಂಡ ಅಥವಾ ತಾಯಿ ತಂದೆ ಹತ್ರ ಕೇಳಿ ಡಿಸಿಷನ್ ತೊಗೊಳ್ಳಿ, ಅಥವಾ ಗುರುಗಳನ್ನು ಕೇಳಿ ಡಿಸಿಷನ್ ತೊಗೊಳ್ಳಿ, ಅಥವಾ ಜ್ಯೋತಿಷ್ಯರನ್ನು ಕೇಳಿ ಡಿಸಿಷನ್ ತೊಗೊಳ್ಳಿ, ಅಥವಾ ಯಾರಾದರೂ ಅನುಭವ ಇರತಕ್ಕಂಥವ್ರು ವಯಸ್ಸಲ್ಲಿ ಹಿರಿಯರು ಅಂಥವ್ರ ಹತ್ರ ಒಳ್ಳೆ ಡಿಸಿಷನ್ಸನ್ನು ತೊಗೊಳ್ಳಿ. ಆತ್ರ ಪಟ್ಟು ಯಾವುದು ಡಿಸಿಷನ್ ತೊಗೊಂಡು ನಿಮ್ಗೆ ಒಳ್ಳೇದಲ್ಲ ಮಾರ್ಚ್ ತಿಂಗಳಲ್ಲಿ. ಇನ್ನು ಶನಿನೂ ವೇಗದಲ್ಲಿರ್ಬೇಕಾದ್ರೆ ಏನಾಗುತ್ತೆ, ಸ್ವಲ್ಪ ಅಲದಾಟಗಳು ಓಡಾಟಗಳು ಜಾಸ್ತಿ ಆಗುತ್ತೆ. ಕಾಲನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಮೊಣಕಾಲಿಂದ ಕೆಳಗಡೆಗೆ ಏನಾದರೂ ಏಟು ಬೀಳುವಂಥದ್ದು, ಗಾಯ ಆಗುವಂಥದ್ದು ಏನಾದರೂ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾವುದೋ ದುಡ್ಡು ಬಂದುಬಿಡುತ್ತೆ, ಏನೋ ಶ್ರೀಮಂತರಾಗ್ಬಿಡ್ತೀನಿ ಅಥವಾ ಅದ್ರ ಬಗ್ಗೆ ಕನಸು, ಆ ಕನಸೆಲ್ಲ ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ಕಡಿಮೆ ಮಾಡಿಕೊಡಿ. ಅದರಲ್ಲಿ ನಿಮಗೆ ಅಷ್ಟು ಅಭಿವೃದ್ಧಿ ಇಲ್ಲ, ಅದನ್ನು ನಾವು ಅನೈತಿಕ ವ್ಯವಹಾರ ಅಂತ ಹೇಳ್ತೀವಿ. ಅದು ನಿಮಗೆ ನೈತಿಕ ವ್ಯವಹಾರ ಅಲ್ಲ, ಅನೈತಿಕ ವ್ಯವಹಾರ ನಿಮಗೆ ಅಷ್ಟು ಅನುಕೂಲ ಇರೋದಿಲ್ಲ. ಕೆಲವೊಂದಿಷ್ಟು ವಿಚಾರಗಳಲ್ಲಿ ಭಾಳ ಮನಸ್ಸಿಗೆ ಹಾಕೋತೀರಾ, ಯಾರನ್ನು ನಂಬಕ್ಕೆ ಹೋಗಬೇಡಿ. ನಿಮ್ಮ ಸುತ್ತಲೂ ಇರೋರು ಯಾರೂ ಕೂಡ ನಿಮ್ಗೆ ಒಳ್ಳೆ ಫಲನ ಕೊಡಲ್ಲ, ನಿಮ್ಮನ್ನು ಒಳ್ಳೇದು ಬಯಸಲ್ಲ. ಯಾರು ಒಳ್ಳೇದು ಬಯಸ್ತಾರೆ ಅಂತ ನಿಮಗೆ ಗೊತ್ತಿರುತ್ತೋ ಅವರನ್ನು ಹೆಚ್ಚು ಪ್ರೀತಿ ಮಾಡಿ. ಅದು ಬಿಟ್ಟರೆ ಬೇರೆ ಇನ್ನೇನು ಶನಿ ಬಗ್ಗೆ ಹೇಳುವಂಥದ್ದಿಲ್ಲ. ಆಯಿತು, ಕುಜ 12ನೇ ಮನೆ ಇದ್ದಾಗೇನು ಸ್ವಲ್ಪ ಕಾಲು ಉರಿ ಜಾಸ್ತಿ ಆಗುವಂಥದ್ದು, ರಿಯಲ್ ಎಸ್ಟೇಟ್ ಬಿಸ್ನೆಸ್ಸಲ್ಲಿ ತೊಂದರೆ ಆಗುವಂಥದ್ದು, ಭೂಮಿ ಯೋಗ ಕಡಿಮೆ ಆಗುವಂಥದ್ದು, ಸಹೋದರ ಸಹೋದರಿ ಮಧ್ಯೆ ಸ್ವಲ್ಪ ತಿಕ್ಕಾಟಗಳು ಜಗಳಾಟಗಳು ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಊರೂರು ಸುತ್ತಾಡ್ತೀರ ಜಾಸ್ತಿ, ಉದ್ಯೋಗದಲ್ಲಿ ಅತೃಪ್ತಿ, ಸಣ್ಣ ಪುಟ್ಟ ಮನಸ್ತಾಪಗಳು ಬರುತ್ತೆ. ಹೇಳಲಿಕ್ಕಾಗಲ್ಲ, ನಿಮಗೇನಾದರೂ ತೊಂದರೆ ಇದ್ದರೆ ಆರೋಗ್ಯದಲ್ಲಿ, ಏನಾದರೂ ಆರೋಗ್ಯದಲ್ಲಿ ತೊಂದರೆ ಇದೆ ಅಂದ್ಕೊಳ್ಳಿ, ರೋಗ ಇದೆ ಅಂದ್ಕೊಳ್ಳಿ, ಆ ರೋಗ ನಿಮಗೆ ಉಲ್ಬಣ ಆಗುವಂಥ ಸಾಧ್ಯತೆ ಜಾಸ್ತಿ ಆಗುವಂಥ ಸಾಧ್ಯತೆ, ಶಸ್ತ್ರಚಿಕಿತ್ಸೆ ಆಗುವಂಥ ಸಾಧ್ಯತೆ ಇವೆಲ್ಲ ಇರುತ್ತೆ. ಸಾಧ್ಯವಾದಷ್ಟು 12ನೇ ಮನೆಗೆ ಈ ಗ್ರಹಗಳ ಫಲನೇ ಜಾಸ್ತಿ. 12ನೇ ಮನೆಯೇ ನಿಮಗೆ ಯಾವುದು, 12ನೇ ಮನೆ ಮೀನರಾಶಿಯವ್ರಿಗೆ, ಕುಂಭರಾಶಿ 12ನೇ ಮನೆ ನಿಮ್ಮ ರಾಶಿಗೆ, ಮೀನರಾಶಿಯವ್ರಿಗೆ 12ನೇ ಮನೆಯಲ್ಲೇ ಶನಿ, 12ನೇ ಮನೆಯಲ್ಲೇ ಶುಕ್ರ, 12ನೇ ಮನೆಯಲ್ಲೇ ಕುಜ, ಎಲ್ಲಿ ಚೆನ್ನಾಗಿರುತ್ತೆ ಯೋಚನೆ ಮಾಡಿ. ಹಾಗಾಗಿ ಆದಷ್ಟು ಧೈರ್ಯವಾಗಿರಿ, ಶನೀಶ್ವರ ಜಯಂತಿ ದಿನ ಶನೀಶ್ವರನ ದರ್ಶನ ಮಾಡಿ, ಆಮೇಲೆ ಮುಖ್ಯವಾಗಿ ನಾನು ಹೇಳಿದ್ನಲ್ಲ, ಶಿವನನ್ನು ಆರಾಧನೆ ಮಾಡಿ, ಶಿವ ದರ್ಶನ ಮಾಡಿ. ಸಂಪತ್ತು ವೃದ್ಧಿ ಆಗೋದಕ್ಕೆ ಸ್ವಲ್ಪ ಕಿರಿಕಿರಿ ಆಗುತ್ತೆ, ನಿಮ್ಮ ಹೆಸರಿಗೆ ಸ್ವಲ್ಪ ಕಳಂಕ ಬರುತ್ತೆ, ಹುಷಾರಾಗಿರಿ. ಸ್ನೇಹಿತರನ್ನು ಹೆಚ್ಚು ಹಚ್ಕೊಳಕ್ಕೆ ಹೋಗ್ಬಿಡಿ, ಎಷ್ಟಕ್ಕೆ ಬೇಕೋ ಅಷ್ಟೇ. ಆರ್ಥಿಕ ಸಮಸ್ಯೆ ಸ್ವಲ್ಪ ಬರುತ್ತೆ, ಸಣ್ಣ ಪುಟ್ಟ ಸಾಲ ತೀರಿಸ್ತೀರಾ, ಆ ಶಕ್ತಿ ಇದೆ. ಮನೆ ವಾತಾವರಣ ಅನುಕೂಲವಾಗಿರುತ್ತೆ. ಸಾಧ್ಯವಾದಷ್ಟು ವಾಹನ ಓಡಿಸ್ಬೇಕಾದ್ರೆ ಹುಷಾರಾಗಿರಿ, ಹೆಚ್ಚು ವಾಹನದಲ್ಲಿ ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡಿ. ದೇಹ ಎಲ್ಲ ಕಣ್ಣಾಗಿಟ್ಕೊಂಡಿರಬೇಕು. ಸ್ವಲ್ಪ ಅನುಕೂಲ ಇರುವಂಥ ರೀತಿಯಲ್ಲೇ ಎಲ್ಲವೂ ಕಾಣ್ತಾ ಇದೆ. ವ್ಯಾಪಾರ ವ್ಯವಹಾರ ನೂತನವಾಗಿ ಶುರು ಮಾಡೋಕೆ ಹೋಗ್ಬಿಡಿ, ಯಾವುದೇ ನೂತನ ವ್ಯಾಪಾರ ಬೇಡ, ಇರೋದನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗಿ. ಪ್ರಸ್ತುತ ಆರೋಗ್ಯ ಅಂತೂ ಚೆನ್ನಾಗಿರುತ್ತೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕೂಡ ಒಂದು ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸ ಬರ್ಬೋದು. ವಾಹನ ಖರೀದಿ ವಿಚಾರದಲ್ಲಿ ಕೂಡ ಸ್ವಲ್ಪ ಯೋಚನೆ ಮಾಡಿ ಡಿಸಿಷನ್ ತೊಗೊಳ್ಳಿ ಮಾರ್ಚ್ ತಿಂಗಳಲ್ಲಿ. ಮತ್ತು ಹೊಟ್ಟೆ ಸಂಬಂಧಪಟ್ಟಂಥ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು, ಅಷ್ಟು ದೊಡ್ಡ ಪ್ರಮಾಣದ ಸಮಸ್ಯೆಗಳೇನಾಗಲಿಕ್ಕಿಲ್ಲ. ಅಧಿಕಾರಗಳಿಂದ ನೀವೇನೇನು ಉದ್ಯೋಗ ಮಾಡ್ತಾ ಇದ್ದರೆ ಅಧಿಕಾರಿಗಳಿಂದ ನಿಮಗೊಂದು ಸ್ವಲ್ಪ ಕಿರಿಕಿರಿ ಆಗುತ್ತೆ. ಚೂರು ಮರ್ತು ಹೋಗುವಂಥ ಸ್ವಭಾವ, ಜ್ಞಾಪಕ ಶಕ್ತಿ ಕಡಿಮೆ ಆಗುತ್ತೆ ಈ ತಿಂಗಳು. ಏನು ಎಲ್ಲ ಕೆಟ್ಟದ್ದೇ ಆಗುತ್ತೆ, ಹಾಗಾದರೆ ನಾನು ಯಾವುದೂ ಸಾಧಾರಣ ಕೆಟ್ಟದ್ದು ಹೇಳಲ್ಲ, ಎಲ್ಲ ಕೆಟ್ಟದ್ದೇ ಬರ್ತಾ ಇದೆ, ಬಟ್ ಚಿಂತೆ ಮಾಡಬೇಡಿ, ಹಾಂ ಒಳ್ಳೆ ಫಲನೇ ಸಿಗುತ್ತೆ. ಮುಖ್ಯವಾಗಿ ಏನಪ್ಪ ಅಂದರೆ ಸೋಂಬೇರಿತನ ದೂರ ಮಾಡ್ಕೊಳ್ಳಿ, ಆದಷ್ಟು ಲೌಕಿಕವಾದಂಥ ಜೀವನದಿಂದ ಆಧ್ಯಾತ್ಮಿಕ ಜೀವನಕ್ಕೆ ಬನ್ನಿ, ಪ್ರಕೃತಿ ಜೊತೆ ಹೆಚ್ಚು ಸಮಯನ ಕಳೀರಿ, ಸ್ವಲ್ಪ ಜ್ಞಾನ ವೃದ್ಧಿ ಆಗೋದಕ್ಕೆ ಒಳ್ಳೆ ಒಳ್ಳೆ
ಶ್ಲೋಕಗಳನ್ನು ಹೇಳುವಂಥದ್ದು, ಪುರಾಣಗಳನ್ನು ಕೇಳುವಂಥದ್ದು, ದೇವರ ನಾಮಗಳನ್ನು ಕೇಳುವಂಥದ್ದು ಹೆಚ್ಚು ಒಳ್ಳೆಯದು. ವಿದೇಶಿ ಪ್ರಯಾಣ ಬಯಸ್ತಾ ಇದ್ದರೆ ನೀವು ಈ ತಿಂಗಳ ಪ್ರಯತ್ನ ಬೇಡ, ಅಷ್ಟೊಂದು ಅನುಕೂಲ ಇಲ್ಲ. ಹಂಗೇನೆ ನಾವು ಹೋಗಲೇಬೇಕು ಮಾಡಲೇಬೇಕು ಅಂದರೆ ಮೂಲ ಜಾತಕವನ್ನು ತೋರಿಸ್ಕೊಡಿ. ಒಂದು ಶನಿ ದರ್ಶನ ಮಾಡುವಂಥದ್ದು 9ನೇ ತಾರೀಕು, ಇನ್ನೊಂದು ಪ್ರತಿ ಸೋಮವಾರ ಹೋಗುವಂಥದ್ದು ಶಿವನ ದೇವಸ್ಥಾನಕ್ಕೆ ಅಥವಾ ಪ್ರತಿನಿತ್ಯ ಶಿವನ ದೇವಸ್ಥಾನಕ್ಕೆ ಹೋಗುವಂಥದ್ದು. ನಿಮ್ಮ ಮೊಬೈಲ್ ವಾಲ್ಪೇಪರ್ಗೆ ಶಿವನ ಒಂದು ಫೋಟೋವನ್ನು ಹಾಕ್ಕೊಳ್ಳಿ. ದಿನ ಬೆಳಗ್ಗೆ ತಕ್ಷಣ ಈಶ್ವರನ ದರ್ಶನ ಮಾಡಿ ಅರಳಿ ಮರದ ಹತ್ರ ಒಂದು ದಿನ ಒಂದು 5 ನಿಮಿಷ ಟೈಮ್ ಸ್ಪೆಂಡ್ ಮಾಡೋದು ಒಳ್ಳೆಯದು, ಇನ್ನೂ ಭಾಳ ಒಳ್ಳೆಯ ಫಲ ಸಿಗುತ್ತೆ. ಅರಳಿ ಮರನ ಸ್ವಚ್ಛತೆ ಮಾಡುವಂಥದ್ದು, ಕ್ಲೀನ್ ಮಾಡುವಂಥದ್ದು. ನೀವೊಬ್ಬರೇ ಮಾಡಿ ಅಂತಲ್ಲ, 4 ಜನ ಸೇರಿಕೊಂಡು ಅರಳಿ ಮರನ ಕ್ಲೀನ್ ಮಾಡೋದು, ಕಸ ಗಿಸಿದ್ರೆ ತೆಗೆಯೋದು, ನೀರಾಕಿ ತೊಳೆಯೋದು, ಅರಳಿ ಮರದಲ್ಲಿ ನಾಗರಕಲ್ಲಿದ್ದರೆ ನಾಗರಕಲ್ಲಿ ಶುದ್ಧಿ ಮಾಡೋದು, ಹಾಲಾಭಿಷೇಕ ಮಾಡೋದು, ಈ ಥರದ್ದೇನಾದರೂ ಅರಳಿ ಮರನ ಸಂರಕ್ಷಣೆ ಮಾಡಿದ್ರು ಕೂಡ ಮೀನರಾಶಿಯವರಿಗೆ ಈ ಕೆಟ್ಟದ್ದೆಲ್ಲ ನಿವೃತ್ತಿಯಾಗಿ ಒಳ್ಳೆಯ ಫಲ ಸಿಗುತ್ತೆ. ಓವರಾಲ್ ನೋಡಿದಾಗ ಸ್ವಲ್ಪ ನೆಗೆಟಿವ್, ನಾನು ಪ್ರಾರಂಭದಲ್ಲಿ ಹೇಳಿದೆ 30-70. ಇನ್ನೂ ಒಂದು ಹೇಳಬೇಕು, ಒಳ್ಳೆ ಫಲ ಮಾತ್ರ ಒಂದು ಹೇಳ್ತೀನಿ. ಗುರು 2ನೇ ಮನೆಯಲ್ಲಿರೋದ್ರಿಂದ ವಾಂಗ್ಮಿ ಭೋಜನ ಸಾರವಾಂಶ ಸುಮುಖೋ ಭಿತ್ತೆ ಧನಿ ಕೋವಿದಃ. ದ್ವಿತೀಯ ಭಾವದಲ್ಲಿ 2ನೇ ಮನೆಯಲ್ಲಿ ಗುರು ಇದ್ದಾಗ ವಾಕ್ಚಾತುರ್ಯ, ಮಾತು ಚೆನ್ನಾಗಿ ಆಡ್ತೀರ, ಉತ್ತಮ ಭೋಜನ ಪ್ರಿಯರು, ಚೆನ್ನಾಗಿ ಊಟ ಮಾಡ್ತೀರ, ಮುಖಲ್ ಕಳಂತಿ ಕಳೆ ಕಾಂತಿ ಚೆನ್ನಾಗಿರುತ್ತೆ, ಸ್ವಲ್ಪ ಧನದ ವಿಚಾರದಲ್ಲಿ ಬಂದು ಹೋಗೋದು ಮಾಡುತ್ತೆ, ಶಾಸ್ತ್ರಗಳನ್ನು ಓದ್ತಾ ಇರ್ತಕ್ಕಂಥವ್ರು ಇನ್ನಷ್ಟು ಅನುಕೂಲ, ದೇವಸ್ಥಾನದ ಅರ್ಚಕರಿಗೆ ಪುರೋಹಿತರಿಗೆ ಆಧ್ಯಾತ್ಮಿಕ ಜೀವನದಲ್ಲಿರ್ತಕ್ಕಂಥವ್ರಿಗೆಲ್ಲ ಭಾಳ ಒಳಿತಿದೆ, ಒಳ್ಳೆಯ ಫಲ ಇದೆ. ತುಂಬ ದೊಡ್ಡ ದೂರ ಪ್ರಯಾಣ ಮಾಡಬೇಡಿ. ವ್ಯವಸಾಯ ಮಾಡುವಂಥವ್ರು ಕೂಡ ಸ್ವಲ್ಪ ಹುಷಾರಾಗಿರಿ. ಈ ತರಕಾರಿ ಹಣ್ಣು ವ್ಯಾಪಾರ ಮಾಡುವಂಥವ್ರಿಗೆ ಹೊಸದ ವ್ಯಾಪಾರ ಯಾವುದು ಬೇಡ, ಇರೋ ವ್ಯಾಪಾರ ಮುಂದುವರ್ಸ್ಕೊಂಡು ಹೋಗಿ, ವಾಹನದಲ್ಲಿ ಎಚ್ಚರವಾಗಿ. ಇದು ಬಿಟ್ಟು ಬೇರೆ ಇನ್ನೇನು ಬೇಡ, ಧೈರ್ಯವಾಗಿರಿ. ಭಗವಂತ ಒಳ್ಳೆಯ ಫಲನೇ ಕೊಡ್ತಾನೆ, ಒಳ್ಳೆಯದೇ ಮಾಡ್ತಾನೆ, ಚಿಂತೆ ಮಾಡೋದು ಬೇಡ. ನೋಡಿದ್ರಲ್ಲ ಮೀನರಾಶಿಯವರು ಹೇಗಿದೆ ಮಾರ್ಚ್ ತಿಂಗಳ ಭವಿಷ್ಯ. ಮೀನರಾಶಿಯವರು ಎಲ್ಲರೂ ನಾನು ಬೈಕೋತೀರ ಅನಿಸುತ್ತೆ, ಆದಷ್ಟು ನಿಮ್ಮ ಅನುಭವ ಏನಂತ ನನಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಪ್ರತಿನಿತ್ಯ ನಾನು ಪೂಜೆ ಮಾಡುವಂತಹ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿ ಆಶೀರ್ವಾದ ಅನುಗ್ರಹ ಸದಾಕಾಲ ಮತ್ತೊಮ್ಮೆ ನಿಮ್ಗೆ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.